ಪ್ರಕಾರ ಹಣ ಇಲ್ಲದೆ ಗಡಿಸ ಆತ್ಮಹತ್ಯೆ ಮಾಡ್ಕೋಬೇಕಾ? ನೋಡೆ, ನನ್ನ ಮಕ್ಕಳು ಒಂದ್ ವರ್ಷ ಸ್ಕೂಲ್ಗೆ ಹೋದ್ರೆ ಚಿಂತೆ ಇಲ್ಲ, ನನ್ ಮಾತ್ರ ಟೆನ್ಷನ್ ಕೊಡ್ಬೇಡ. ಏನೋ ಒಬ್ಬರಿಗೆ ಜವಾಬ್ದಾರಿ ಇರೋ ಮಾತಾಡ್ತಾರೆ. ಬೋನಸ್ ಬರುತ್ತೆ ಅಂತ ಹೇಳಿದ್ರು, ಅದು ನಂಬಿ ಮೋಸ ಹೋಗ್ಬಿಟ್ರಿ. ನೀವೇನ್ ಬೇಜಾರು ಮಾಡ್ಕೋಬೇಡಿ. ಗಂಡ ಹೆಂಡತಿ ಜಗಳದಲ್ಲಿ ಕೂಸು ಬಡವ ಆಯ್ತು ಅಂತ ಆಗ್ಬಾರ್ದು. ಮಕ್ಕಳಿಗೆ ವಿದ್ಯೆ ಮುಖ್ಯ, ಇಲ್ಲಿದ್ರೆ ಭವಿಷ್ಯವೇ ಇರೋದಿಲ್ಲ. ಸುಗುಣ ಬರ್ಲಿ, ಅವಳ ಹತ್ರ ಹಣ ಕೊಟ್ಟು ಕಳಿಸ್ತೇನೆ. ಕೂತ್ಕೊಳ್ಳಿ, ಕಾಫಿ ಮಾಡ್ಲಾ? ಬೇಡಿ ಸರ್. ಸರಿ, ಒಳ್ಳೇದು. ಮಕ್ಕಳ ಓದ್ಕೋತಾ ಇದ್ದೀರಾ? ಚೆನ್ನಾಗಿ ಓದಿ. ನಿಮ್ಮಮ್ಮ ಸ್ಕೂಲ್ ಫೀಸ್ ಕಟ್ಟಿದ್ರಂತೆ, ಸ್ಕೂಲ್ಗೆ ಹೋಗಿದ್ರಾ? ಓದಿ ಓದಿ ಓದಿ. ಲಕ್ಷ್ಮಿ, ನಾನು ಏನ್ ಬೇಕಾದ್ರೂ ಸಹಿಸ್ಕೊತೀನಿ. ನಿನ್ ಮುಖ ಉಮ್ ಅಂತ ಊದಿಸ್ಕೊಂಡಿದ್ರೆ ಮಾತ್ರ ನನ್ನಿಂದ ನೋಡಕ್ಕ ನಗೆ ನಗೆ ಬಾಯ್. ನಿನ್ನೆ ನೀನ್ ಹೊಡೆದಂತ ಬೇಜಾರು ಮಾಡ್ಕೊಂಡಿದ್ಯಾ? ನಾನ್ ಯಾವತ್ತಾದ್ರೂ ನಿಮ್ಮ ಮೇಲೆ ಕೈ ಮಾಡಿದೀನ? ಆ ಬೋನಸ್ ಬೇರೆ ಬಂದಿಲ್ಲ ಅಂತ ನಾನು ತುಂಬಾ ಬೇಜಾರಲ್ಲಿದ್ದೆ. ನೀನ್ ಬೇರೆ ಬಾಯ್ ಬಂದ ಮಾತಾಡ್ಬಿಟ್ಟೆ. ಇದಕ್ಕೆ ಕೋಪದಲ್ಲಿ ಇನ್ ಮುಂದೆ ಯಾವತ್ತೂ ನಿಮ್ಮ ಮೇಲೆ ಕೈ ಮಾಡಲ್ಲ. ಹೌದು, ಕಿವಿಲಿ ಕತ್ತಲೆಲ್ಲ ಹಾಗೆ ಇದೆಯಲ್ಲ, ಫೀಸ್ ಹಾಕತ್ತೆ. ಸಾಲ ತಂದೆ. ಸಾಲ? ನಾಲ್ಕು ಸಾವಿರ ರೂಪಾಯಿ ಸಂಬಳ ತಗೊಳ್ಳ ನನಗೆ ಯಾವನು ಸಾಲ ಕೊಡಲ್ಲ. ನಿನಗೆ ಯಾರಮ್ಮ ಕೊಟ್ರು? ನಂಬಿಕೆ ಇದ್ರೆ ಯಾರ್ ಬೇಕಾದ್ರೂ ಕೊಡ್ತಾರೆ. ಪಕ್ಕದ ಮನೆ ವೆಂಕಟಗಿರಿ ಹತ್ರ ತಗೊಂಡೆ. ವೆಂಕಟಗಿರಿ ಹತ್ರ? ಅವನ ಹತ್ರ ಯಾಕೆ ತಗೊಂಡೆ? ತಗೊಂಡ್ರೆ ಏನು? ಅವನು ಹೆಂಡತಿ ಕೆಲಸ ಕಳಿಸಿ ಸಂಪಾದನೆ ಮಾಡ್ತಾನೆ ಅಂತ ಅವನ ಹತ್ರ ಯಾಕೆ ತಗೊಂಡೆ? ನೀವು ನನಗ್ ಬೇಕಾದ್ರೆ ಏನಾದ್ರೂ ಅನ್ನಿ, ಆದ್ರೆ ಆ ಮೇಸ್ಟ್ರಿಗೇನು ಅನ್ಬೇಡಿ. ಪಾಪ ಕಷ್ಟದಲ್ಲಿ ಸಹಾಯ ಮಾಡಿದಾರೆ, ಅವ್ರು ನಮಗ್ ದೇವ್ರ ಸಮಾನ. ಅವನು ಚಿಲ್ರೆ ಕಾಸು 2000 ಕೊಟ್ಟಿದ್ದಕ್ಕೆ ಅವನ್ ದೇವ್ರ ಆಗೋದ್ನ? ಇಷ್ಟು ವರ್ಷದಿಂದ ನಿನಗ ಅನ್ನ ಹಾಕಿ ಬಟ್ಟೆ ತೆಕ್ಕೊಟ್ಟು ಕೈಗೆ ನಾಲ್ಕು ಮಕ್ಕಳನ್ನ ಕೊಟ್ಟಿದ್ದೀನಲ್ಲ. ನಾನ್ ಯಾರು? ಪೊರ್ಕಿನ ಪೇಪರ್ ಆಯೋನ? ಇವೆಲ್ಲ ನನ್ನ ಹತ್ರ ಇಟ್ಕೋಬೇಡ, ಒಂದು ಕಾಲ್ನ ಸಪರೇಟ್ ಮಾಡ್ಬಿಡ್ತೀನಿ. ಏನ್ ಹಂಗೆ ನುಣಿತೀಯ? ಎರಡು ಕಾಲ್ನು ಕತ್ತರಿಸ್ಬಿಡ್ತೀನಿ. ಆ ಆಂಟಿ ನಮ್ ಮನೆ ಮುಂದೆ ಬಂದಾಗ್ಲೇ ಅನ್ಕೊಂಡೆ ಕಣು, ಏನೋ ನಡಿಬಾರದು ನಡೀತದೆ ಅಂತ. ನನ್ನ ಮಗಂದ್ ಹಂಗೆ ಆಗೋಬಿಡದ, ಒಂದ್ ದೊಡ್ಡ ಬಾಂಬೆ ಹಾಕ್ಬಿಟ್ಟಿದ್ದಾಳೆ. ನನ್ನ ಹೆಂಡತಿ ಕೆಲ್ಸಕ್ ಹೋಗ್ತೀನಿ ಅಂತ ಹೇಳಿದ ತಕ್ಷಣ ನಾನು ಗಡಗಡಗಡ ಅಂತ ನಡ್ಕೊಂಡ್ಬಿಟ್ಟೆ ಕಣೋ. ಲೇ ಶಿಷ್ಯ, ಅವ್ರು ಯಾವುದೇ ಕಾರಣಕ್ಕೂ ಕೆಲ್ಸಕ್ ಹೋಗ್ಬಾರ್ದಮ್ಮ, ಕಡೆಯವರೆಗೂ ನಮ್ಮಂದ್ರೆ ಕೈ ಚಾಚ್ಕೊಂಡ್ ಬಿದ್ದಿರ್ಬೇಕು. ನೋಡು, ಅವ್ರು ಏನಾದ್ರು ಆಚೆ ಹೋಗಿ ಒಂದ್ 15 ರೂಪಾಯಿ ಸಂಪಾದನೆ ಮಾಡಿದ್ರು ಅಂತ ಇಟ್ಕೋ, ಆಮೇಲೆ ನಮ್ ಮೇಲಿನ ಮರ್ಯಾದೆಲ್ಲ ಖಂಡಿತ ಹೊರಟೋಗುತ್ತೆ ಕಣೋ. ಯಾಕ್ರ ಸುಮ್ನೆ ಟೆನ್ಷನ್ ಮಾಡ್ಕೋತಾ ಇದ್ದೀರಾ ಅಲ್ವೋ? ನಾವ್ ನೋಡಿದ್ರೆ ಊರಲ್ಲೆಲ್ಲ ಸಾಲ ಮಾಡ್ಕೊಂಡು ಕೂತಿದೀವಿ. ಮಕ್ಳು ಸ್ಕೂಲ್ ಫೀಸ್ ಕಟ್ಬೇಕು, ಲೈಟ್ ಬಿಲ್ ಕಟ್ಬೇಕು, ಮನೆ ಬಾಡಿಗೆ ಕಟ್ಬೇಕು, ಆ ಬೈಕ್ ತಾನೆ ಅವ್ರು ಕೆಲ್ಸಕ್ಕೆ ಹೋಗ್ತೀವಿ ಅಂತ ಹೇಳ್ತಾ ಇದಾರೆ. ಅಪ್ಪ, ಹಾಗಿದ್ರು ಈ ಸಲ ದೀಪಾವಳಿ ಬೋನಸ್ ಬಂದ್ಬಿಡುತ್ತೆ, ನಮ್ ಪ್ರಾಬ್ಲಮ್ ಎಲ್ಲ ಸಾಲ್ ಹೋಗುತ್ತೆ, ಆಮೇಲೆ ಕೆಲ್ಸದ ಮಾತೆ ಮಾತಾಡಲ್ವೇ? ಹೋಯ್ತು ಹೋಯ್ತು ಎಲ್ಲ. ಕಡೆ ನಾವೇನೋ ಒಳ್ಳೆ ವಿಷಯ ಮಾತಾಡ್ತಿದೀವಿ, ಹೋಯ್ತು ಹೋಯ್ತು ಅಂತ ಹೇಳ್ತಾ ಇದ್ಯಾ? ನನಗೆ ಕೊಡ್ತೀರಾ? ಬೋನಸ್ ಕೊಡ್ತೀನಿ ಅಂದ್ಬಿಟ್ಟು ಇಲ್ಲ ಅಂತವ್ರಲ್ಲ ಅವ್ರಿಗೂ ಕೊಡಿಲ್ಲ. ಹೌದಮ್ಮ, ದೀಪಾವಳಿ ಬೋನಸ್ ಕೊಡ್ತೀನಿ ಅಂದ್ಬಿಟ್ಟು ಇಲ್ಲ ಅಂತವ್ರೆ. ಸರ್, ನಮ್ಮ ಯಜಮಾನರಿಗೆ ಇವತ್ ಬೋನಸ್ ಬರುತ್ತೆ, ನಾಳೆ ಫೀಸ್ ಕಟ್ಬಿಡ್ತೀವಿ. ನಾಳೆ ಗ್ಯಾರಂಟಿ ಕಟ್ಬಿಡ್ತೀವಿ. ನೋಡಿ, ಈಗಾಗಲೇ 10 ದಿನ ಟೈಮ್ ಕೊಟ್ಟಾಗಿದೆ, ಇನ್ ಎಕ್ಸ್ಟೆನ್ಷನ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಸರ್, ಇದೊಂದ್ಸಲ ಪ್ಲೀಸ್ ನೋಡಿ, ದಯವಿಟ್ಟು ಮಕ್ಕಳನ್ನ ಕರ್ಕೊಂಡು ಹೊರಗಡೆ ಹೋಗಿ. ಪ್ರಿನ್ಸಿಪಲ್ ಒಪ್ಕೊಳ್ಳೇ ಇಲ್ಲ, ಏನ್ ಮಾಡೋದು ಗೊತ್ತಾಗ್ತಾ ಇಲ್ಲ. ಮಕ್ಕಳ ವಿದ್ಯಾಭ್ಯಾಸ ಹಾಳಾಗೋಗುತ್ತೆ, ನಮ್ ಗಂಡದ್ರಿಗೆ ಗೊತ್ತಾಗ್ಬಾರ್ದ? ಏನಕ್ಕ ಹೀಗ ಹೋಗಿ ಹಾಕ್ ಬಂದ್ಬಿಟ್ರಿ? ಇವತ್ ಲೀವಾ? ಇಲ್ಲ, ಸ್ಕೂಲ್ ಫೀಸ್ ಕಟ್ಟಿಲ್ಲ, ಅದಕ್ಕೆ ಕಳ್ಸ್ಬಿಟ್ರು. ಹೌದಾ? ಅಯ್ಯಯ್ಯೋ, ಇಂಥ ಟೈಮ್ನಲ್ಲಿ ಅವ್ರಿಗೆ ಬೋನಸ್ಸು ಕೊಡ್ತಾ ಇಲ್ವಂತೆ? ಏನು ತಮಾಷೆ ಮಾಡ್ತಿದ್ದೀರಾ? ಬೋನಸ್ ಬರ್ಲಿಲ್ಲ ಅಂದ್ರೆ ಏನರ್ಥ? ನಾನು ಅವ್ರ ಕೈ ಕಾಲು ಹಿಡ್ಕೊಂಡು ನಾಳೆ ಫೀಸ್ ಕಟ್ತೀನಿ ಅಂತ ಟೈಮ್ ತಗೊಂಡ್ ಬಂದೆ. ಈಗ ಈಗ ದುಡ್ಡು ಕಟ್ಟಕ್ ಆಗಲ್ಲ ಅಂದ್ರೆ ಮಕ್ಕಳು ಆಚೆ ಕಳಿಸ್ತಾರೆ, ನಾನು ಏನ್ ಮಾಡ್ಲಿ? ನಾನೇನೋ ಬೋನಸ್ ಬೇಡ ಅಂತ ಹೇಳಿ ಬಂದಾಗ ಮಾತಾಡ್ತೀಯಲ್ಲ, ಆ ಯೂನಿಯನ್ ಲೀಡರ್ ಬಡ್ಡಿ ಮಗ ಲಾಸ್ಟ್ ಮೂಮೆಂಟ್ ಅಲ್ಲಿ ಕೈ ಕೊಟ್ಟ, ನಾನೇನ್ ಮಾಡ್ಲಿ? ಸ್ಕೂಲ್ ಫೀಸ್ ಕಟ್ಟಬೇಕು, ಯಾರಾದ್ರೂ ಸಾಲ ಕೇಳನಂದ್ರೆ ಯಾರು ಕೊಡೋರಿಲ್ಲ, ಯಾಕಂದ್ರೆ ಈ ತೊಡ್ರ ಸಾಲ ನೀನು ತೀರಿಸಿಲ್ವಲ್ಲ. ಜವಾಬ್ದಾರಿ ಇರೋ ಗಂಡಸ ಮಾತಾಡೋ ಮಾತಾಯ್ದು ಇದಕ್ಕೆ ಹೇಳಿದ್ದು ಸಂಬಳ ಬಂದ ತಕ್ಷಣ ನನ್ ಕೇಳಿ ಕೊಡಿ ಅಂತ. ನನ್ ಕೇಳಿ ಕೊಟ್ಟಿದ್ರೆ ನಾ ಫೀಸ್ ಕಟ್ಟಿರ್ತಿದ್ದೆ, ಈ ಪ್ರಾಬ್ಲಮೇ ಬರ್ತಿರ್ಲಿಲ್ಲ.
ಸ್ಕೂಲ್ ಫೀಸ್ ಕಟ್ಟಬೇಕಷ್ಟೇ ತಾನೆ. ಒಂದು ವಾರ ಟೈಮ್ ಕೊಡು, ಎಲ್ಲಾದರೂ ಅರೇಂಜ್ ಮಾಡ್ತೀನಿ.